ನಮಸ್ಕಾರ, ಗುಡ್ ಈವ್ನಿಂಗ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಅರವಿಂದ್. ಈಗ ಹೆಡ್ಲೈನ್ಸ್. ಮದುವೆಯಾಗೋದಾಗಿ ಹೇಳಿ ಶಿಕ್ಷಕಿ ಸಂಘ, ಆಡಿದ ಆಟದಿಂದ ಸನ್ಯಾಸತ್ವಕ್ಕೆ ಭಂಗ, ಇದು ಕೋಟೆ ನಾಡಿನ ಸರ್ದಾರ್ ಸ್ವಾಮಿಯ ಪ್ರೇಮ ಪ್ರಸಂಗ. ರೆಸಾರ್ಟ್ ನಲ್ಲಿ ಲಲನೆಯರ ಬೆತ್ತಲೆ ನೃತ್ಯ, ಘಾಟಿ ಸುಬ್ರಹ್ಮಣ್ಯ ದೇಗುಲ ಸಮೀಪದಲ್ಲೇ ಅಶ್ಲೀಲ ಕೃತ್ಯ, ಪೊಲೀಸ್ ತನಿಖೆಯಿಂದ ಬಯಲಾಗುತ್ತಾ ಸತ್ಯ. ಗುಲ್ಬರ್ಗಾದಲ್ಲಿ ಬಲೆಗೆ ಬಿದ್ದ ಮೂವರು ಬುಕ್ಕಿಗಳು, 20 ಲಕ್ಷ ನಗದು, 200 ಗ್ರಾಂ ಚಿನ್ನದ ಬಿಸ್ಕೆಟ್ ವಶ, ಖಾಕಿ ಪಡೆಯಿಂದ ಖಡಕ್ ತನಿಖೆ. ಪ್ರೀತಿಸಿ ಮದುವೆಯಾದ ಜೋಡಿ ಹಕ್ಕಿ, ಪ್ರೇಮಿಗಳನ್ನು ಅಗಲಿಸಿದ ಯುವತಿಯ ಹೆತ್ತವರು, ಪ್ರಿಯಕರ ವಿಷ ಸೇವಿಸಿ ಹಾಸನ ಜಿಲ್ಲಾಸ್ಪತ್ರೆ ಪಾಲು. ಪಿರಿಯಾಪಟ್ಟಣ ಕ್ಷೇತ್ರಕ್ಕೆ ಶಾಂತ ಚುನಾವಣೆ, ಶೇಕಡ 85ರಷ್ಟು ಹಕ್ಕು ಚಲಾವಣೆ, ಮಳೆಯ ಮಧ್ಯೆಯೂ ಬಿರುಸಿನ ಮತದಾನ. ಆತ ಇನ್ನೂ ಎಸ್ಎಸ್ಎಲ್ಸಿ ಇರುವಾಗಲೇ ಒಬ್ಬ ಹುಡುಗಿಯನ್ನು ಪ್ರೀತಿಸಿದ್ದ. ಕಳೆದ 15 ವರ್ಷಗಳಿಂದ ಆ ಪ್ರೀತಿ ಮುಂದುವರೆದಿದೆ. ಆದರೆ ಮದುವೆಯಾಗೋದಕ್ಕೆ ಆಗಿಲ್ಲ. ಯಾಕಂದರೆ ಆತ ಖಾವಿ ಧರಿಸಿ ಒಂದು ಸಮಾಜದ ಪೀಠಾಧಿಪತಿಯಾಗಿದ್ದಾನೆ. ಏನಿದು ಸ್ವಾಮೀಜಿಯ ಲವ್ ಸ್ಟೋರಿ ಅಂತೀರಾ? ನೀವೇ ನೋಡಿ. ಖಾವಿಯೂ ಬೇಕು, ಕಾಮವೂ ಬೇಕು. ಮದುವೆಯಾಗೋದಾಗಿ ಹೇಳಿ ಶಿಕ್ಷಕಿ ಜೊತೆ ಸಂಘ, ಇದು ಸರ್ದಾರ್ ಸ್ವಾಮಿಯ ಪ್ರೇಮ ಪ್ರಸಂಗ. ಅದು 15 ವರ್ಷದ ಪ್ರೀತಿ. ಎಸ್ಎಸ್ಎಲ್ಸಿಯಲ್ಲಿದ್ದಾಗಲೇ ಲವ್ ಶುರುವಾಗಿತ್ತು. ಆದರೆ ಹುಡುಗ ಪಿಯುಸಿ ಫೇಲ್ ಆದ. ಕರಾಟೆ, ಯೋಗ, ಆಧ್ಯಾತ್ಮ ಅಂತ ಹುಚ್ಚು ಬಳಸ್ಕೊಂಡ. ಕಡೆಗೆ ಕಾವಿ ತೊಟ್ಟು ಸ್ವಾಮಿಯೂ ಆಗ್ಬಿಟ್ಟ. ಆದರೆ ಅವನೊಳಗಿನ ಕಾಮ ಮಾತ್ರ ಕಡಿಮೆಯಾಗಿರಲಿಲ್ಲ. ಹಾಗಾಗಿ ಸ್ವಾಮೀಜಿಯಾದ ಮೇಲೂ ಕದ್ದು ಮುಚ್ಚಿ ತನ್ನ ಪ್ರೇಮದಾಟ ನಡೆಸಿದ್ದ. ಈಗ ಅದೇ ಪ್ರೀತಿ ಈ ಸ್ವಾಮಿಯ ಬೆನ್ನು ಹೊಂದಿದೆ. ಅವನೇ ಚಿತ್ರದುರ್ಗದ ಸೇವಾಲಾಲ್ ಸ್ವಾಮಿ. ಆತನಿಂದ ಮೋಸ ಹೋದ ಯುವತಿ ಈಗ ಶಿಕ್ಷಕಿಯಾಗಿದ್ದಾಳೆ. ರಾತ್ರಿಯಾಗುತ್ತಲೇ ಕಳ್ಳ ಬೆಕ್ಕಿನಂತೆ ಎಪಿಎಂಸಿ ಮಾರುಕಟ್ಟೆಗೆ ಆಗಮಿಸಿ ತನ್ನ ಚಪಲ ತೀರಿಸಿಕೊಂಡು ಮತ್ತೆ ತಡರಾತ್ರಿಯೇ ಹಿಂತಿರುಗ್ತಾ ಇದ್ದ. ನೀನಿಲ್ಲದೆ ಬದುಕಿಲ್ಲ ಎಂದು ಕಾಮದ ಎಲ್ಲ ಸುಖಗಳನ್ನು ಅನುಭವಿಸಿದ ಕಾಮಿಸ್ವಾಮಿ ತೆರೆಮರೆಯಲ್ಲಿ ಮದುವೆಯಾಗ್ತೀನಿ ಅಂತ ಕಳೆದ 10 ವರ್ಷಗಳಿಂದ ನಂಬಿದ ಹುಡುಗಿಗೆ ಚಳ್ಳೆ ಹಣ್ಣು ತಿನ್ಸಿದಾನೆ. ಇವಾಗ ತುಂಬ ನಮ್ಮ ಅಮ್ಮರೆದ್ರಿಗೆಲ್ಲ ನಾನು ಬರ್ತೀನಿ, ಮದುವೆ ಆಗ್ತೀನಿ, ಹಾಗೆ ಆಗ್ತೀನಮ್ಮ, ನೀವು ಟೆನ್ಷನ್ ತಗೋಬೇಡ್ರಿ, ನೀವು ಬದುಕ್ತೀರಾ, ನಿಮಗೇನಾಗಲ್ಲ. ನಮ್ಮ ತಾಯಿ ಹಾರ್ಟ್ ಪೇಷಂಟ್ ಅವರು, ತುಂಬ ಸೀರಿಯಸ್ ಆಗಿದ್ರು. ಬಟ್ ಅಲ್ಲಿ ಮಠದ ಹತ್ರನೂ ಎಲ್ಲ ಕರಿತಿದ್ರು, ನಾವು ಅಲ್ಲೂ ಎಲ್ಲ ಹೋಗಿ ಬಂದಿದ್ದೀವಿ, ಮಠದ ಹತ್ರನೂ ಹೋಗಿದ್ದೀವಿ, ಎಲ್ಲರ ಹತ್ರ ಮಾತಾಡಿದ್ದೀವಿ, ಅಲ್ಲಿ ಇರೋಂಥ ಹುಡುಗಗೆ ಮತ್ತು ಅವ್ರು ಯಾರೋ ಅಪ್ಪಾಜಿ ಅನ್ನೋರು ಇಲ್ಲೂ ಕೂಡ ಬಂದು ನನಗೆ ಮೀಟ್ ಆಗಿದ್ದಾರೆ ತುಂಬ ಸಲ. ದೀಪಾವಳಿ ಹಬ್ಬಕ್ಕೆಲ್ಲ ಬರೋದು, ಮೀಟ್ ಆಗೋದು, ಇಲ್ಲಿ ಎ ಪಿ ಎಂ ಸಿ ಮಾರ್ಕೆಟ್ ಹತ್ರ ನಿಂತ್ಕೊಳ್ಳೋದು, ಅದೇನೆಲ್ಲ ತುಂಬ ಮಾಡಿದ್ದಾರೆ. ಈ ವಿಷಯ ಬಯಲಾಗ್ತಾ ಇದ್ದಂತೆ ಸ್ವಾಮಿಯ ವರಸೆ ಬದಲಾಗಿದೆ. ತುಂಬಾನೇ ಸಾಚ ಅಂತಾನೇ ಸ್ವಾಮೀಜಿ ಹೇಳ್ಕೊಳ್ತಿದ್ದಾರೆ. ದಾವಣಗೆರೆಯಲ್ಲಿ ಸುವರ್ಣ ನ್ಯೂಸ್ ಸ್ಟುಡಿಯೋಗೆ ಆಗಮಿಸಿದ್ದ ಅವರು ತಮ್ಮನ್ನು ಸಮರ್ಥಿಸಿಕೊಂಡರು. ನೋಡಿ, ಇಲ್ಲೇನು ನಮ್ಮ ಪರ ಮತ್ತು ವಿರೋಧ ಏನು ಮಾತನಾಡಿದ್ದಾರೆ, ಏನು ವಿರೋಧ ಏನು ಮಾತನಾಡಿದ್ದಾರೆ, ಇವರೇ ಅದರ ಹಿನ್ನೆಲೆ ಇರುವಂಥದ್ದು. ಯಾವ ಹಿನ್ನೆಲೆಯಲ್ಲಿ? ಈ ಒಂದು ಹೆಣ್ಣಿನ ಈ ಹೆಣ್ಣಿಗೆ ಪ್ರಚೋದನೆ ನೀಡಿರುವಂಥವ್ರು ಇವರೇ. ಆರಂಭದಲ್ಲಿ ಏನು ಮಾತನಾಡಿದ್ರು ಇವರೇ ಅದರ ಹಿನ್ನೆಲೆಯಲ್ಲಿದ್ದಾರೆ, ಇವರೇ ಷಡ್ಯಂತ್ರ ಮಾಡಿದ್ದಾರೆ. ಇವರೇನು ಆರಂಭದಲ್ಲಿ ನೋಡಿ ಯಾರ್ದು ಕರೆ ಬಂದಿಲ್ಲ, ಮೊದಲು ಇವರೇ ಮಾಡಿದ್ದಾರೆ. ಇವರೇ ಅಂದರೆ ಕಾಯ್ತಾ ಇದ್ರು ಇವರು ಮಾತನಾಡೋದಕ್ಕೆ, ಅಂದರೆ ಇವರು ವ್ಯವಸ್ಥಿತವಾಗಿ ಸಂಚಲನ ಮಾಡಿದ್ದಾರೆ. ಓಕೆ. ಇನ್ನು ಸ್ವಾಮೀಜಿ ಪರ ವಿರೋಧವಾಗಿ ಹಲವಾರು ಮಾತುಗಳು ಕೇಳಿ ಬರ್ತಿವೆ. ಇನ್ನಾದರೂ ಸ್ವಾಮಿ ಕಳಚಿ ಮದುವೆಯಾಗ್ತಾನ, ಇಲ್ಲ ಪ್ರಕರಣಕ್ಕೆ ಇಷ್ಟಕ್ಕೆ ತೆರೆ ಎಳೆದು ಮಠದಲ್ಲೇ ಹರ ಶಿವ ಅಂತ ಕಾಲ ಕಳಿತಾನ, ಕಾದ್ ನೋಡಬೇಕು. ಬ್ಯೂರೋ ರಿಪೋರ್ಟ್, ಸುವರ್ಣ ನ್ಯೂಸ್. ಐಪಿಎಲ್ ಬೆಟ್ಟಿಂಗ್ ಹಗರಣ ದೇಶಾದ್ಯಂತ ಧೂಳೆಬ್ಬಿಸಿದೆ. ಇವತ್ತು ಗುಲ್ಬರ್ಗಾದಲ್ಲೂ ಕೂಡ ಮೂವರು ಬುಕ್ಕಿಗಳು ಬಲೆಗೆ ಬಿದ್ದಿದ್ದು ಪೊಲೀಸರು ಖಡಕ್ ತನಿಖೆ ನಡೆಸಿದ್ದಾರೆ. ಐಪಿಎಲ್ ನಲ್ಲಿ ಹೀಗೆ ಆಟಗಾರರು ಆಡ್ತಿದ್ರೆ ದೇಶದ ಇನ್ಯಾವುದೋ ಮೂಲೆಯಲ್ಲಿ ಕೋಟಿಗಟ್ಟಲೆ ಹಣ ಕೈ ಬದಲಾಗುತ್ತೆ. ಇದೆಲ್ಲ ಬೆಟ್ಟಿಂಗ್ ಭೂತದ ಎಫೆಕ್ಟ್. ದೇಶಾದ್ಯಂತ ಸಾಕಷ್ಟು ಬುಕ್ಕಿಗಳನ್ನು ಪೊಲೀಸರು ಬಲೆಗೆ ಕೆಡವಿದ್ದಾರೆ. ಗುಲ್ಬರ್ಗದಲ್ಲೂ ಇವತ್ತು ಬೆಟ್ಟಿಂಗ್ ವೀರರು ಬಲೆಗೆ ಬಿದ್ದಿದ್ದಾರೆ. ಗುಲ್ಬರ್ಗದಲ್ಲಿ ಬಲೆಗೆ ಬಿದ್ದಿರೋ ಈ ಬುಕ್ಕಿಗಳಿಂದ ಬರೋಬ್ಬರಿ 20 ಲಕ್ಷ ನಗದು ವಶಕ್ಕೆ ತೆಗೆದುಕೊಳ್ಳಲಾಗಿದೆ.
500,000 ರೂಪಾಯಿ ಮುಖ ಬೆಲೆಯ ನೋಟಿನ ಕಟ್ಟುಗಳು ಖಾಕಿ ಕೈಗೆ ಸಿಕ್ಕಿವೆ. ಇಷ್ಟೇ ಅಲ್ಲ, 200 ಗ್ರಾಂ ಬಂಗಾರದ ಬಿಸ್ಕೆಟ್ ಕೂಡ ಸಿಕ್ಕಿದೆ. ಇವರಿಬ್ಬರು ಅನಿಲ್ ಮತ್ತು ಸುನಿಲ್ ಇದಕ್ಕೆ ಮುಂಚೆ ಅಶೋಕ್ ನಗರ್ ಪೊಲೀಸ್ ಠಾಣೆಯಲ್ಲಿ ಇದೇ ಕ್ರಿಕೆಟ್ ಬೆಟ್ಟಿಂಗ್ ಕೇಸ್ ಅಲ್ಲಿ ಅರೆಸ್ಟ್ ಆದವರು. ಸೊ ಇವ್ರ ಮೇಲೆ ನಾವು ನಿಗಾ ಇಟ್ಟಿದ್ದೀವಿ. ಬಟ್ ಓನ್ಲಿ ಥಿಂಗ್, ಇದು ಬೆಟ್ಟಿಂಗ್ ಮುಗಿದ ಮೇಲೆ ಈ ಪೇಮೆಂಟ್ ದುಡ್ಡು ಮಾತ್ರ ನಾವು ಸೀಸ್ ಮಾಡ್ಲಿಕ್ಕೆ ಆಯಿತು. ಸೊ ಈ ಕೇಸನ್ನು ನಾವು ರೂರಲ್ ಪೊಲೀಸ್ ಸ್ಟೇಷನಲ್ಲಿ ದಾಖಲು ಮಾಡಿಸ್ಕೊಂಡಿದ್ದೀವಿ. ಇದನ್ನ ಮೇಲೆ ಗುಲ್ಬರ್ಗಾದಲ್ಲಿರುವ ಬುಕ್ಕೀಸ್ ಇರಲಿ ಅಥವಾ ಬೀದರಲ್ಲಿರುವ ಬುಕ್ಕೀಸ್ ಇರಲಿ, ಡೀಟೇಲ್ಡ್ ಇಂಟ್ರಾಗೇಷನ್ ಮತ್ತು ಇವರದು ಮೊಬೈಲ್ ಫೋನ್ ಅನಾಲಿಸಿಸ್ ಮಾಡಿದರೆ ನಮ್ಗೆ ಗೊತ್ತಾಗ್ತದೆ. ಐಪಿಎಲ್ ಬೆಟ್ಟಿಂಗ್ ಹಣವನ್ನ ಬೀದರ್ನಿಂದ ಗುಲ್ಬರ್ಗಾ ಮಾರ್ಗವಾಗಿ ಈ ಖದೀಮರು ಸಾಗಿಸ್ತಿದ್ರು. ಈ ವಾಸನೆ ಹಿಡಿದ ಕಾಕಿ ಪಡೆ ಬಲೆ ಬಿಸಿ ಖದೀಮರನ್ನ ಕೆಡ್ಡಕ್ಕೆ ಕೆಡವಿದೆ. ಆರೋಪಿಗಳನ್ನ ಶಹಬಾದ್ನ ಸುನಿಲ್ ಗರ್ಜೆ, ಸಚಿನ್ ನವಾಲೆ ಮತ್ತು ಶಹಪುರದ ಮಂಜುನಾಥ್ ಪಾಣಿ ಅಂತ ಗುರುತಿಸಲಾಗಿದೆ. ಇವರ ನೆಟ್ವರ್ಕ್ ಯಾರ ಜೊತೆಗಿತ್ತು ಅನ್ನೋ ಬಗ್ಗೆ ಪೊಲೀಸ್ ತನಿಖೆ ನಡೆದಿದೆ. ಗುಲ್ಬರ್ಗದಿಂದ ಕ್ಯಾಮರಾಮನ್ ಗಿರೀಶ್ ಜೊತೆ ಶರಣಯ್ಯ ಹಿರೇಭಟ್, ಸುವರ್ಣ ನ್ಯೂಸ್. ಬಿಜೆಪಿ ಅಭ್ಯರ್ಥಿಯಾಗಿದ್ದ ಸಣ್ಣ ಮೊಗೇಗೌಡರ ನಿಧನದಿಂದ ಮುಂದೂಡಲಾಗಿದ್ದ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಚುನಾವಣೆ ನಡೆಯಿತು. 85% ಮತದಾನವಾಗಿದ್ದು ಬಿಜೆಪಿ ಅಥವಾ ಜೆಡಿಎಸ್ ಅಭ್ಯರ್ಥಿ ಗೆದ್ದಲ್ಲಿ ಪ್ರತಿಪಕ್ಷ ಸ್ಥಾನವನ್ನು ಪಡೆಯುತ್ತವೆ. ಮತದಾನದ ಬಗ್ಗೆ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ. ಪಿರಿಯಾಪಟ್ಟಣ ಕ್ಷೇತ್ರಕ್ಕೆ ಇವತ್ತು ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನ ನಡೆಯಿತು. ಕಾಂಗ್ರೆಸ್ ಅಭ್ಯರ್ಥಿ ಕೆ ವೆಂಕಟೇಶ್ ಕಿತ್ತೂರು ಗ್ರಾಮದಲ್ಲಿ ಅಷ್ಟೊತ್ತಿಗೆ ಕುಟುಂಬ ಸಮೇತ ಮತಗಟ್ಟೆಗೆ ಆಗಮಿಸಿದ್ರು. ಪತ್ನಿ ಸಮೇತ ಮತಯಂತ್ರ ಪೂಜೆಗೆ ಮುಂದಾದ ಅವರನ್ನ ಅಧಿಕಾರಿಗಳು ತಡೆ ಹಿಡಿದ್ರು. ನಂತರ ಅವರು ಮತದಾನ ಮಾಡಿ ವಾಪಸ್ಸಾದ್ರು. ನಮಗೆ ಗೆಲುವು ಖಂಡಿತ ಇದೆ. 5ನೇ ತಾರೀಕು ಚುನಾವಣೆ ನಡೆದಿದ್ರು ಸಹ ನಾನು ಒಳ್ಳೆ ಅಂತರದಲ್ಲೇ ಗೆಲ್ತಾ ಇದ್ದೆ. ಈಗ ನಮಗೆ ಸರ್ಕಾರ ಬಂದಿದ್ದರಿಂದ ಇನ್ನೂ ನಮ್ಮ ಅಂತರ ಜಾಸ್ತಿ ಆಗ್ತದೆ, ಸಹಜವಾಗಿ ಜಾಸ್ತಿ ಆಗಿದೆ. ಸುಮಾರು 25-30 ಸಾವಿರ ಅಂತರದಲ್ಲಿ ನಾನು ಗೆಲ್ತಕ್ಕಂಥ ವಿಶ್ವಾಸ ಇದೆ. ಇನ್ನು BSR ಕಾಂಗ್ರೆಸ್ ಅಭ್ಯರ್ಥಿ TD ಗಣೇಶ್ ಹಾಗೂ JDS ಕ್ಯಾಂಡಿಡೇಟ್ ಕೆ ಮಹಾದೇವ್ ಪಟ್ಟಣದಲ್ಲಿ ಮತ ಚಲಾಯಿಸಿದ್ರು. ಚುನಾವಣೆಯಲ್ಲಿ JDS ಅಭ್ಯರ್ಥಿಯಾಗಿರ್ತಕ್ಕಂಥ ನಾನು ಗೆಲುವನ್ನು ಸಾಧಿಸ್ತೇನೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. 20 ವರ್ಷಗಳ ಕಾಲ ಸುದೀರ್ಘವಾಗಿ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಕೆಲಸ ನಿರ್ವಹಿಸಿದಂಥ ಮಾಜಿ ಶಾಸಕರ ಅವರ ಅಭಿವೃದ್ಧಿಯ ಕುಂಠಿತವಾದಂಥ ಕೆಲಸದ ಬಗ್ಗೆ ಜನತೆ ಬಹಳ ಬೇಸರಗೊಂಡು ಈ ಬಾರಿ ಹೊಸ ಮುಖಕ್ಕೆ ನಾವು ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಂಡಿದ್ದಾರೆ. ಬೆಳಗ್ಗೆಯಿಂದ ಕಾವೇರಿದ ಮತದಾನಕ್ಕೆ ಮಧ್ಯಾಹ್ನ ಮಳೆರಾಯ ಅಡ್ಡಿಪಡಿಸಿದ್ದ. ಸ್ವಲ್ಪ ಹೊತ್ತು ಬಿರುಸಾಗಿ ಮಳೆ ಸುರಿಯಿತು. ಆದರೂ ಮತದಾರರ ಉತ್ಸಾಹಕ್ಕೆ ಭಂಗ ಬರಲಿಲ್ಲ. ಕೆಲವರು ಮಳೆಯಲ್ಲೇ ಆಗಮಿಸಿ ಹಕ್ಕು ಚಲಾಯಿಸಿದ್ರು. ಇನ್ನು ಪಟ್ಟಣದ ಕೆಲವೆಡೆ ಕಾಂಗ್ರೆಸ್ ಕಾರ್ಯಕರ್ತರು ಮತದಾರರಿಗೆ ಆಮಿಷ ಒಡ್ಡುತ್ತಿದ್ದಾರೆಂಬ ಕಾರಣಕ್ಕೆ ಕಾಂಗ್ರೆಸ್ JDS ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪೊಲೀಸರು ಲಾಠಿ ಬೀಸಿ ಗುಂಪು ಚದುರಿಸಿದ್ರು. ಇನ್ನು ಮೈಸೂರಿನ ಸಮಾಜ ಸೇವಕ ಅಲಿ ಖಾನ್ ಹಣಕ್ಕೆ ಮತ ಮಾರಿಕೊಳ್ಬೇಡಿ ಅಂತ ಫ್ಲೆಕ್ಸ್ ಕಟ್ಟಿಕೊಂಡು ಕ್ಷೇತ್ರದಾದ್ಯಂತ ಸಂಚರಿಸಿ ಜಾಗೃತಿ ಮೂಡಿಸಿದ್ರು. ಒಟ್ಟಾರೆ ಪಿರಿಯಾಪಟ್ಟಣ ಕ್ಷೇತ್ರ ವಿಪಕ್ಷ ಸ್ಥಾನ ನಿರ್ಧರಿಸುತ್ತಾ ಅಥವಾ ಕಾಂಗ್ರೆಸ್ ಕೈ ಮತ್ತಷ್ಟು ಬಲಪಡಿಸುತ್ತಾ ಅಂತ ಕಾಯ್ದು ನೋಡಬೇಕು. ಮೈಸೂರಿನಿಂದ ಕ್ಯಾಮರಾಮ್ಯಾನ್ ನವೀನ್ ಜೊತೆ ಸೋಮಶೇಖರ್, ಸುವರ್ಣ ನ್ಯೂಸ್. ಇದೊಂದು ಬ್ರೇಕ್, ನಂತರ ಗುಡ್ ಈವ್ನಿಂಗ್ ಕರ್ನಾಟಕ ಮತ್ತೆ ಮುಂದುವರಿಯುತ್ತೆ.